ಕ್ಷೇತ್ರದ ಅಭಿವೃದ್ಧಿ ಮೂಲಕ ರಾಷ್ಟ್ರದ ಪ್ರಗತಿ. ರಾಯಬಾಗ ವಿಧಾನಸಭೆ ಕ್ಷೇತ್ರ ವ್ಯಾಪ್ತಿಯ ಚಿಕ್ಕೋಡಿ ತಾಲೂಕಿನ ಕರೋಶಿ ಕಜಗೌಡನಟ್ಟಿ ಮತ್ತು ಮಜಲಟ್ಟಿ ಗ್ರಾಮದಲ್ಲಿ ರಸ್ತೆ ಹಾಗೂ ಸಮುದಾಯ ಭವನ ಕಾಮಗಾರಿಗೆ ಶಾಸಕ ದುರ್ಯೋಧನ ಐಹೊಳೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಗ್ರಾಮೀಣ ರಸ್ತೆ ಅಭಿವೃದ್ಧಿ ಮಾಡುವುದು ನನ್ನ ಮೊದಲ ಆದ್ಯತೆಯಾಗಿದೆ. ಹೀಗಾಗಿ ಕ್ಷೇತ್ರದ ಅಭಿವೃದ್ಧಿ ಮೂಲಕ ರಾಷ್ಟ್ರದ ಪ್ರಗತಿ ಸಾಧ್ಯವಾಗುತ್ತದೆ. ಈ ಹಿನ್ನೆಲೆಯಲ್ಲಿ ಕರೋಶಿ ಗ್ರಾಮದಿಂದ ಚನ್ಯಾನದಡ್ಡಿ ಗ್ರಾಮದವರೆಗೆ ರಸ್ತೆ ನಿರ್ಮಾಣಕ್ಕಾಗಿ 1.20 ಕೋಟಿ ರೂಪಾಯಿ ಅನುದಾನ ಮಂಜೂರಾಗಿದೆ. ಕಜಗೌಡನಟ್ಟಿ ಗ್ರಾಮದ ಹನುಮಾನ ಮಂದಿರ ಹತ್ತಿರ ಸಮುದಾಯ ಭವನ ನಿರ್ಮಾಣಕ್ಕೆ 5 ಲಕ್ಷ ರೂಪಾಯಿ, ಮಜಲಟ್ಟಿ ಗ್ರಾಮದ ಕಲ್ಮೇಶ್ವರ ಹಾಗೂ ಅಲ್ಲಮಪ್ರಭು ಮಠದ ಹತ್ತಿರ ಸಮುದಾಯ ಭವನ ನಿರ್ಮಾಣಕ್ಕೆ 5 ಲಕ್ಷ ರೂಪಾಯಿ, ಹೀಗೆ 1.30 ಕೋಟಿ ರೂಪಾಯಿ ಅನುದಾನ ಮಂಜೂರಾಗಿದೆ ಎಂದರು. ಪೂಜೆಯನ್ನು ನೆರವೇರಿಸಿದೆವು ಬಸವಪ್ರಭು ಮಹಾರಾಜರ ಅಮೃತ ಹಸ್ತದಿಂದ. ಅದಕ್ಕೆ ಈ ಮಠ ಉತ್ತರೋತ್ತರವಾಗಿ ಬೆಳಿಲತ್ತೇಳಿ ಅಂದ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸಿ, ಇವತ್ತು ಕೃಷ್ಣ ಜನ್ಮಾಷ್ಟಮಿ, ತಮ್ಮೆಲ್ಲರಿಗೂ ಕೂಡ ಕೃಷ್ಣನ ಆದರ್ಶ ಆಶೀರ್ವಾದ ತಮ್ಮೆಲ್ಲರಿಗೂ ಇರಲತ್ತೇಳಿಂದ ಪರಮಾತ್ಮನಲ್ಲಿ ಬೇಡಿಕೊಂಡು, ಈಗಾಗಲೇ ಕರೋಶಿ ಗ್ರಾಮದಲ್ಲಿ ಕೂಡ ಅಲ್ಲಿ ಕರೋಶಿ ಚನ್ನಾನದಡ್ಡಿ 1.20 ಕೋಟಿ ರೂಪಾಯಿ ಅನುದಾನದೊಳಗೆ ಅಲ್ಲಿ ನಾವೆಲ್ಲರೂ ಕೂಡ್ಕೊಂಡು ಅಲ್ಲಿ ಭೂಮಿ ಪೂಜೆಯನ್ನು ನೆರವೇರಿಸಿ, ತದನಂತರ ಕಜಗನೊಟ್ಟಿ ಗ್ರಾಮದ ಹನುಮಾನ ಮಂದಿರದ ಒಂದು ಭವನಕ್ಕೆ 5 ಲಕ್ಷ ರೂಪಾಯಿ ಶಾಸಕರ ನಿಧಿಯಲ್ಲಿ ಭೂಮಿ ಪೂಜೆಯನ್ನು ನೆರವೇರಿಸಿ, ಇವತ್ತು ಮಜಲಟ್ಟಿಯಲ್ಲಿ ಈ ಕಲ್ಮೇಶ್ವರ ಮತ್ತು ಅಲ್ಲಂಪ್ರಭು ರಾಜರ ಒಂದು ಮಠದಲ್ಲಿ ಭವನವನ್ನು ಭೂಮಿ ಪೂಜೆಯನ್ನು ನೆರವೇರಿಸಿದೆವು. ಅದಕ್ಕೆ ತಾವೆಲ್ಲರೂ ಸಹಕಾರ ಕೊಟ್ಟ ಒಳ್ಳೆಯ ರೀತಿಯಿಂದ ಭವನ ಆಗಲಿ ರಸ್ತೆ ಆಗಲಿ ಮಾಡಿಸ್ಕೋಬೇಕಂತೇಳಿ ಈ ಸಂದರ್ಭದಲ್ಲಿ ಎಲ್ಲರಿಗೆ ವಿನಂತಿಯನ್ನು ಮಾಡ್ಕೊಂಡು, ಎಲ್ಲರಿಗೂ ಕೂಡ ಇವತ್ತು ಕೃಷ್ಣ ಜನ್ಮಾಷ್ಟಮಿ ಕೃಷ್ಣನ ಶುಭಾಶಯಗಳನ್ನು ಹೇಳಿ ಎಲ್ಲರಿಗೆ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. ಈ ಸಂದರ್ಭದಲ್ಲಿ ಬಸವಪ್ರಭು ಮಹಾರಾಜರು, ಹೆಸ್ಕಾಂ ನಿರ್ದೇಶಕ ಮಹೇಶ್ ಭಾತೆ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸಾವಿತ್ರಿ ಜೇದೆ, ಉಪಾಧ್ಯಕ್ಷ ಫಾರೂಕ್ ಪಟೇಲ್, ಮುಖಂಡರಾದ ವಿಜಯ್ ಕೋಟಿವಾಲೆ, ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆ ಸಹಾಯಕ ಕಾರ್ಯನಿರ್ವಾಹಕ ಅಧಿಕಾರಿ ವಿಜಯ್ ಸಂಗಪ್ಪಗೋಳ್, ಇಂಜಿನಿಯರ್ ಎಸ್ಎಸ್ ಹೊಸಮನಿ, ಪುಂಡಲಿಕ್ ಕುರುಬರ್, ಶಿವಾಜಿ ಪವಾರ್, ರಾಜು ನಾಯ್ಕ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ಶುಭಾಶಯಗಳೊಂದಿಗೆ ಇವತ್ತು ನಮ್ಮ ಪ್ರಸಾದ ನಿಲಯದ ಒಂದು ಅಡಿಗಲ್ಲು ಸಮಾರಂಭಕ್ಕೆ ಆಗಮಿಸಿರುವಂಥ ಶುಭೋದಯ ಕಾರ್ಯಕ್ರಮ, ಯಾಕಂದರೆ ಇದು 2-3 ವರ್ಷಗಳವರೆಗೆ ಸ್ಥಗಿತವಾಗಿ ನಿಂತಿತ್ತು. ಈ ನಮ್ಮ ಮಠದಲ್ಲಿ ಪ್ರತಿ ಅಮಾವಾಸ್ಯೆಗೂ ಪ್ರಸಾದ ಇರ್ತದೆ ಮತ್ತು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಪ್ರಸಾದ ನೀಡ್ತದೆ. ಶ್ರಾವಣ ಮಾಸದಲ್ಲಿ ಅಂತೂ ಸುಮಾರು 40-45 ದಿವಸಗಳವರೆಗೆ ನಿರಂತರ ಪ್ರಸಾದ ನಡೀತಾ ಇರ್ತದೆ. ಈ ಪ್ರಸಾದ ಸೇವೆಯಲ್ಲಿ ಸದ್ಭಕ್ತರಿಗೆ ಮಳೆಯೊಳಗೆ ಕೂಡೋದು ಮತ್ತು ಪ್ರಸಾದ ಸೇವಿಸಲಿಕ್ಕೆ ಭಾಳ ಅನಾನುಕೂಲತೆ ಇತ್ತು. ಅಂಥ ಒಂದು ಅನಾನುಕೂಲತೆಯನ್ನು ನಮ್ಮ ಶಾಸಕರು ಭಾಳಷ್ಟು ಪ್ರಯತ್ನ ವಹಿಸಿ ಇದನ್ನು ತಮ್ಮ ಅನುದಾನದಲ್ಲಿ ಹಾಕಿಸಿ, 5 ಲಕ್ಷ ಅನುದಾನದಲ್ಲಿ ಹಾಕಿಸಿ ಈ ಕಾರ್ಯದಲ್ಲಿ ಒಂದು ಸಹಭಾಗಿಯಾಗಿದ್ದಾರೆ. ಅವರಿಗೆ ಸದ್ಗುರು ಪರಮಾತ್ಮ ಒಳ್ಳೆಯದನ್ನು ಮಾಡಿ ಉತ್ತರೋತ್ತರವಾಗಿ ಅವರ ಕೀರ್ತಿ, ಅವರ ಅಧಿಕಾರ ಮುಂದುವರಿಯಲಿ ಅಂತೇಳಿ ಪ್ರಾರ್ಥಿಸಿ 2 ಮಾತುಗಳಿಗೆ